ಕೆಲವರಿಗೆ ಬೇಸಿಗೆಯಲ್ಲೂ ಕೆಮ್ಮು ಕಾಣಿಸ್ಕೊಳ್ಳುತ್ತೆ, ಇದಕ್ಕೆ ಕಾರಣಗಳೇನು, ಹಾಗೆ ಪ್ರಿಕಾಷನ್ಸ್ ಯಾವುದೆಲ್ಲ ತೆಗೆದುಕೊಳ್ಬೇಕು? ಹೌದು, ಬೇಸಿಗೆಯಲ್ಲೂ ಕೂಡ ಕೆಲವೊಂದ್ಸರಿ ಕೆಮ್ಮು ಕಾಣಿಸ್ಕೊಳ್ಳುತ್ತೆ, ಎಸ್ಪೆಷಲಿ ಈ ಕಿಡ್ಸ್ಗಳಲ್ಲಿ. ಯಾಕೆಂದರೆ ಸಮರ್ ವೆಕೇಷನ್ ಇರುತ್ತೆ, ಹೊರಗಡೆ ಆಟ ಆಡ್ತಾರೆ. ಕಿಡ್ಸ್ ಅಂತೆ ಅಲ್ಲ, ಎಲ್ಲರಲ್ಲೂ ಕೂಡ ಹೊರಗಡೆ ಬಿಸಿಲಿರುತ್ತೆ ತುಂಬ. ಬೇಸಿಗೆಯಲ್ಲಿ ಹೊರಗಡೆ ಎಲ್ಲೋ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟು ಮನೆಗೆ ಬಂದು ಡೈರೆಕ್ಟಾಗಿ ಫ್ರಿಜ್ಜಿಂದ ನೀರು ಕುಡಿಯುವಂಥದ್ದು ಅಥವಾ ಕೋಲ್ಡ್ ಡ್ರಿಂಕ್ಸ್ ಕುಡಿಯುವಂಥದ್ದು, ಸೋಡಾ ಕುಡಿಯುವಂಥದ್ದು ಹೊರಗಡೆ. ಸೊ ಇದೆಲ್ಲ ಏನು ಅಭ್ಯಾಸಗಳಿರುತ್ತೆ, ಇದರಿಂದ ಏನಾಗುತ್ತೆ, ಇಮ್ಮಿಡಿಯೇಟಾಗಿ ಥ್ರೋಟ್ ಕಂಜೆಷನ್ ಆಗಿಬಿಟ್ಟು ಅಥವಾ ಇನ್ಫ್ಲಮೇಷನ್ ಆಗಿಬಿಟ್ಟು ಅಲ್ಲಿ ಕೆಮ್ಮು ಬರೋ ಚಾನ್ಸಸ್ಗಳು ಇದ್ದೇ ಇರುತ್ತೆ. ಬರೀ ಕಿಡ್ಸಲ್ಲಿ ಅಂತಲೇ ಅನ್ಕೊಳಿಕ್ಕೆ ಹೋಗ್ಬೇಡಿ ಇದನ್ನು. ಮನೆಯಲ್ಲೂ ಕೂಡ ತುಂಬ ಜನರು ಏನು ಮಾಡ್ತಾರೆ, ಸುಮ್ಮನೆ ಬೇಸರ ಆಯಿತು ಅಂತ ಹೇಳಿಬಿಟ್ಟು ಫ್ರಿಜ್ಜಲ್ಲಿ ನೀರು ಇಟ್ಬಿಟ್ಟು ಫ್ರಿಜ್ಜಿಂದ ನೀರು ಕುಡಿತಾ ಇರ್ತಾರೆ, ತುಂಬ ಐಸ್ಗಳನ್ನು ಪ್ರಯೋಗ ಮಾಡ್ತಾ ಇರ್ತಾರೆ. ಅವರಲ್ಲೂ ಕೂಡ ಈ ಕೆಮ್ಮುಗಳು ಕಾಣಿಸ್ಕೊಳ್ಳೋದು ಸಾಮಾನ್ಯ. ಕೆಮ್ಮಿನಲ್ಲಿ ಎಷ್ಟು ವಿಧಗಳಿವೆ? ಹಾಗೆ ಈಗ ಕೆಮ್ಮು ಬಂತು ಅಂದ ತಕ್ಷಣ ಆ ಸಿಂಪ್ಟಮ್ಸ್ನ ನಾವು ಯಾವ್ಯಾವ ರೀತಿ ಐಡೆಂಟಿಫೈ ಮಾಡೋದು, ಯಾವ ಕೆಮ್ಮು ಅಂತ? ಯೂಶ್ವಲಿ ನಾವು ಡ್ರೈ ಕಾಫ್ ಅಂತ ಹೇಳ್ತೇವೆ, ಒಂದು ವೆಟ್ ಕಾಫ್ ಅಂತ ಹೇಳ್ತೇವೆ. ಎಲ್ಲಿ ಕಫ ಎಲ್ಲ ಏನಿರಲ್ಲ, ಸಿಕ್ರೀಷನ್ಸ್ಗಳಿರಲ್ಲ ಅಲ್ಲಿ, ಅಥವಾ ಪ್ರೊಡಕ್ಷನ್ಸ್ಗಳಿರಲ್ಲ, ನಾನ್ ಪ್ರೊಡಕ್ಟಿವ್ ಕಾಫ್ ಅಂತಲೂ ಹೇಳ್ತೇವೆ ಡ್ರೈ ಕಾಫಿಗೆ. ಎಲ್ಲಿ ಸಿಕ್ರೀಷನ್ಸ್ಗಳಿರುತ್ತೆ, ಕಫ ಇರುತ್ತೆ, ಪ್ರೊಡಕ್ಟಿವ್ ಕಾಫ್ ಅಥವಾ ವೆಟ್ ಕಾಫ್ ಅಂತ ಹೇಳ್ತೇವೆ. ಪ್ಯಾರಾಕ್ಸಿಸ್ಮಲ್ ಕಾಫ್ ಅಂತ ಒಂದು ಬರುತ್ತೆ, ನೈಟ್ ಟೈಮಲ್ಲಿ ಜಾಸ್ತಿ ಆಗುವಂಥದ್ದು. ಇನ್ನು ಅಲರ್ಜಿಕ್ ಕಾಫ್ ಬರುತ್ತೆ, ಯಾವುದೋ ಒಂದು ವಸ್ತುವಿನಿಂದ ಅಲರ್ಜಿ ಇತ್ತು, ಅದನ್ನು ಸೇವನೆ ಮಾಡೋದು ಅಥವಾ ಅದನ್ನು ಇನ್ಹೇಲ್ ಮಾಡೋದ್ರಿಂದ ಕೆಮ್ಮು ಜಾಸ್ತಿ ಆಗ್ಬೋದು, ಅಲರ್ಜಿಕ್ ಕಾಫ್ ಅಂತ ಹೇಳ್ತೇವೆ. ಸೊ ಈ ರೀತಿ ನಾವು ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಹಾಗೆ ಜನರಲಿ ನೋಡಿದರೆ ತುಂಬ ವಿಧಗಳಿದೆ ಕಾಫ್ಗಳಲ್ಲಿ, ಬಟ್ ಪ್ರಾಕ್ಟಿಕಲಿ ನೋಡುವಾಗ, ಕ್ಲಿನಿಕಲಿ ನೋಡುವಾಗ ಇದಿಷ್ಟೇ ಕಾಣಿಸ್ಕೊಳ್ಳೋದ್ರಿಂದ ನಾನು ಈ 4 ಬಗ್ಗೆ ಹೇಳ್ತಾ ಇದ್ದೇನೆ ನಿಮಗೆ. ಸೊ ನಾನು ಆವಾಗಲೇ ಹೇಳಿರೋ ಹಾಗೆ ನಿಮಗೆ ಯಾವುದೋ ಅಲರ್ಜಿಯಿಂದ ಬಂತು ಅಂತ ಹೇಳಿದರೆ ಅಲರ್ಜಿಕ್ ಕಾಫ್ ಅದು. ಡ್ರೈ ಮತ್ತು ವೆಟ್ ಕಾಫ್ ಆಲ್ರೆಡಿ ಹೇಳಿದೆ ನಿಮಗೆ. ನೈಟ್ ಟೈಮ್ ತುಂಬ ಜಾಸ್ತಿ ಬರ್ತಿದ್ರೆ ಅದೊಂದು ಟೈಪ್ ಆಫ್ ಕಾಫ್ ಇರುತ್ತೆ. ಸೊ ಇದೇ ಬೇಸಿಕ್ ವೆರೈಟೀಸ್ ಆಫ್ ಕಾಫ್. ಸರ್, ಒಣಕೆಮ್ಮು ಶುರುವಾಯಿತು ಅಂದರೆ ಯಾವೆಲ್ಲ ಆಹಾರವನ್ನು ಅವಾಯ್ಡ್ ಮಾಡಬೇಕು, ಹಾಗೆಯೇ ಏನೆಲ್ಲ ರೆಮಿಡೀಸ್ ಇದೆ? ಡ್ರೈ ಕಾಫ್ ತುಂಬ ಜನರಿಗೆ ಕಾಣಿಸ್ಕೊಳುತ್ತೆ ಇತ್ತೀಚೆಗೆ. ಸೊ ಡ್ರೈ ಕಾಫ್ ಕಾಣಿಸ್ಕೊಳ್ತು ಅಂತ ಹೇಳಿದರೆ ಅಲ್ಲಿ ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಮಾಡ್ಕೋಬೇಕು ನಾವು ಅಂತ ಹೇಳಿದರೆ, ಮುಖ್ಯವಾಗಿ ಕೋಲ್ಡ್ ಫುಡ್ಸನ್ನು ಅವಾಯ್ಡ್ ಮಾಡಲೇಬೇಕು. ಸೊ ಕೋಲ್ಡ್ ಫುಡ್ಸ್ ಯಾವುದೇ ಕೆಮ್ಮಾಗಿರಲಿ, ಯಾವುದೇ ಕೆಮ್ಮಾಗಿರಲಿ, ಅದು ಅಲ್ಲಿ ಕಫ ಇರಲಿ ಇಲ್ಲದೇ ಇರಲಿ, ಅಲರ್ಜಿ ಇರಲಿ ಇಲ್ಲದೇ ಇರಲಿ, ಅಲ್ಲಿ ಕೋಲ್ಡ್ ಫುಡ್ಸನ್ನು ಅವಾಯ್ಡ್ ಮಾಡಬೇಕು. ಫ್ರೈಡ್ ಫುಡ್ಸನ್ನು ಅವಾಯ್ಡ್ ಮಾಡಬೇಕು ಕಂಪಲ್ಸರಿ. ಮತ್ತು ತುಂಬ ಜನರಲ್ಲಿ ಹಾಲು ತೊಗೊಂಡ್ಬಿಟ್ರೆ ಕೆಮ್ಮು ಬರ್ತಾ ಇರುತ್ತೆ, ಅವ್ರು ಹಾಲು ಅವಾಯ್ಡ್ ಮಾಡಬೇಕು. ಹಾಲು, ಮೊಸರು, ಮಜ್ಜಿಗೆ ಹಾಗೆ ಬರ್ತಾ ಇದೆ ಅಂದರೆ ಅವಾಯ್ಡ್ ಮಾಡಬೇಕು. ಬಾಳೆಹಣ್ಣು ತಿಂದರೆ ಕೆಮ್ಮು ಬರುತ್ತೆ ಕೆಲವರಿಗೆ, ಅದನ್ನು ಕೂಡ ಡ್ರೈ ಕಾಫೇ ಹೇಳ್ತಿರೋದು ನಾನು ನಿಮಗೆ. ವೆಟ್ ಕಾಫು ಬರುತ್ತೆ, ಬಟ್ ಅಲ್ಲಿ ಕಫ ಇರುತ್ತೆ. ಸೊ ಇದನ್ನು ಅವಾಯ್ಡ್ ಮಾಡಬೇಕು ಅವರು. ಇನ್ನು ಪೊಲ್ಯೂಟೆಂಟ್ಸ್, ಹೊರಗಡೆ ಅವರು ಕಾರಲ್ಲಿದ್ದಾಗ ಎ ಸಿ ಹಾಕ್ಕೊಳ್ತಾರೆ, ಡೈರೆಕ್ಟ್ ಎಕ್ಸ್ಪೋಜರ್ ಎ ಸಿಗಾಯಿತು, ಫ್ಯಾನ್ಗಳಿಗೆ ಡೈರೆಕ್ಟಾಗಿ ಎಕ್ಸ್ಪೋಸ್ ಆಯಿತು, ಏರ್ ಕೂಲರಿಗೆ ಎಕ್ಸ್ಪೋಸ್ ಆಯಿತು ಅಂತ ಹೇಳಿದರೂ ಕೂಡ ಡ್ರೈ ಕಾಫ್ ಜಾಸ್ತಿ ಆಗ್ಬೋದು. ಸೊ ಅದನ್ನು ಅವರು ಅವಾಯ್ಡ್ ಮಾಡಬೇಕು. ಸೊ ಈ ಎಲ್ಲ ಫುಡ್ಸು ಮತ್ತು ಏನು ಆ್ಯಕ್ಟಿವಿಟೀಸ್ಗಳಿದೆ ಇದರಿಂದ ಅವರು ದೂರ ಇರ್ತಾರೆ ಡ್ರೈ ಕಾಫಲ್ಲಿ. ಹಾಗೆ ಸರ್, ರೆಮಿಡೀಸ್ ಯಾವುದೆಲ್ಲ ಇದೆ? ಡ್ರೈ ಕಾಫ್ ಅಂತ ಹೇಳಿದಾಗ ನಾವು ರೆಮಿಡೀಸಿಗೆ ಹೋದಾಗ, ಎಸ್ಪೆಷಲಿ ಕಿಚನ್ ರೆಮಿಡೀಸಿಗೆ ಹೋದಾಗ ನಾವು ಮುಖ್ಯವಾಗಿ ಅಲ್ಲಿ ಮೇನ್ ಪ್ಲೇಯರ್ ಯಾರಪ್ಪ ಅಂತ ಹೇಳಿದರೆ ಜೇನುತುಪ್ಪ. ಸೊ ಜೇನುತುಪ್ಪನ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿನಿತ್ಯವೂ ಬೆಳಿಗ್ಗೆ ಎದ್ದ ತಕ್ಷಣ 1 ಸ್ಪೂನಷ್ಟು ಜೇನುತುಪ್ಪ ಡೈರೆಕ್ಟಾಗಿ ಸೇವನೆ ಮಾಡೋದು. ಸರ್ ಅದಾದಮೇಲೆ ಬಿಸಿನೀರು ಕುಡಿಬೇಕಾ, ತಣ್ಣೀರು ಕುಡಿಬೇಕಾ, ಏನು ಕುಡಿಬೇಡಿ, ಜಸ್ಟ್ ಜೇನುತುಪ್ಪನ ಸೇವನೆ ಮಾಡಿ. ಇಲ್ಲ ಸರ್ ಆ ರೀತಿ ನಂಗೆ ತೊಗೊಳಿಕ್ಕಾಗಲ್ಲ, ಸ್ವಲ್ಪ ಅದು ಟೇಸ್ಟ್ ಒಂದು ಟೈಪ್ ಇರುತ್ತೆ ಅಂತ ಹೇಳಿದರೆ, 1 ಪೀಸ್ ಆ್ಯಪಲನ್ನು ತೊಗೊಂಡ್ಬಿಟ್ಟು ಅದರ ಮೇಲೆ ಸ್ವಲ್ಪ ಜೇನುತುಪ್ಪನ ಹಾಕ್ಬಿಟ್ಟು ಹಾಗೆ ಆ್ಯಪಲನ್ನು ತಿನ್ಬೋದು, 1 ಸ್ಪೂನ್ ಜೇನುತುಪ್ಪನ ಹಾಕ್ಬಿಟ್ಟು. ಸೊ ಇದನ್ನು ಕೂಡ ಅವರು ಮಾಡ್ಬೋದು. ಇದು ಫಸ್ಟ್ ಪ್ಲೇಯರು ಜೇನುತುಪ್ಪ. ಇನ್ನು ಯಾರಿಗೆಲ್ಲ ವಿಳೆಯದೆಲೆ ತಿನ್ನುವಂಥ ಅಭ್ಯಾಸ ಇರುತ್ತೆ ಅಥವಾ ಎಲೆ ತಿನ್ನುವ ಅಭ್ಯಾಸ ಇಲ್ಲ ಆದರೂ ಕೂಡ ಚಿಕಿತ್ಸೆ ರೂಪವಾಗಿ ನಾನು ತಿಂತೇನೆ ಅಂತ ಹೇಳೋರು ವಿಳೆದೆಲೆನ ತಿನ್ಬೋದು. ವಿಳೆದೆಲೆ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಕ್ರಷ್ ಮಾಡಿ ತಿನ್ಬೋದು, ಅಥವಾ ಡೈರೆಕ್ಟಾಗಿ ವಿಳೆದೆಲೆನ ತಿನ್ಬೋದು, ಅದು ಕೂಡ ಫೈನ್. ಇನ್ನು ಜೇನುತುಪ್ಪದಲ್ಲಿ ತುಳಸಿ ಎಲೆನ ಹಾಕಿಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತುಳಸಿ ಎಲೆನ ಹಾಕಿಬಿಟ್ಟು ಅದನ್ನು ಕೂಡ ತಿನ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ತಿನ್ಬೋದು, ಒಂದ್ಸರಿ ರಾತ್ರಿ ಮಲ್ಕೊಳ್ಳುವಾಗ ಒಂದ್ಸರಿ ತಿನ್ಬೋದು. ಹೀಗೆ ಮಾಡ್ತಾ ಬಂತು ಅಂತ ಹೇಳಿದರೆ ಡ್ರೈ ಕಾಫ್ ಏನಿದೆ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಅದೇ ರೀತಿ ನಮ್ಮ ಅಜ್ವೈನ್, ಓಂ ಕಾಳು ಏನಿರುತ್ತೆ ಅದನ್ನು ಜಸ್ಟ್ ಹಾಗೆ ಅವರು ಚೀವ್ ಮಾಡ್ತಾಯಿದ್ರೆ ಆವಾಗಲೂ ಕೂಡ ಈ ಡ್ರೈ ಕಾಫ್ ಏನಿದೆ ಅದು ಕಡಿಮೆ ಆಗಲಿಕ್ಕೆ ಶುರು ಆಗುತ್ತೆ. ಫೈನಲಿ ಕಾಳುಮೆಣಸು ಮತ್ತು ಶುಂಠಿ, ಸ್ವಲ್ಪ ಕಾಳುಮೆಣಸು, 1-2 ಕಾಳುಮೆಣಸು, ಒಂದು ಚಿಕ್ಕದು ಶುಂಠಿಯ ಪೀಸನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಅರೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕಿ ಅವರು ಅದನ್ನು ಅಗದ್ಬಿಟ್ಟು ತಿನ್ನಬೇಕು. ಸೊ ಆವಾಗಲೂ ಕೂಡ ಡ್ರೈ ಕಾಫ್ ಕಡಿಮೆ ಆಗುತ್ತೆ. ಸರ್ ಲಾಜೆಂಜಸ್ ಬರುತ್ತೆ, ತುಂಬ ಚೀವ್ ಮಾಡುವಂಥ ಚಾಕ್ಲೇಟ್ಸ್ಗಳು ಬರುತ್ತೆ ಥ್ರೋಟಿಗೆ ಅಥವಾ ಕೆಮ್ಮು ಬರದೇ ಇರೋಂಗೆ, ಅದನ್ನು ಯೂಸ್ ಮಾಡ್ಬೋದಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಯೂಶ್ವಲಿ ಅದರಲ್ಲಿ ಆಲ್ಕೋಹಾಲ್ ಇರುತ್ತೆ, ಸೊ ಅದು ಬೇಡ ಅಂತ ಹೇಳಿದರೆ ಇದನ್ನೆಲ್ಲ ಯೂಸ್ ಮಾಡೋದು ಒಳ್ಳೆಯದು. ಇದು ನಾವು ರೆಮಿಡೀಸಲ್ಲಿ ಹೇಳುವಂಥದ್ದು ಡ್ರೈ ಕಾಫಲ್ಲಿ. ಸರ್, ಅಲರ್ಜಿ ಕೆಮ್ಮು ಅಂತ ಹೇಳಿದ್ರಿ. ಸೊ ಯಾವ್ಯಾವ ಕಾರಣಗಳಿಂದ ಈ ಅಲರ್ಜಿಯಾಗಿ ಕೆಮ್ಮು ಬರುತ್ತೆ, ಹಾಗೆಯೇ ಪರಿಹಾರ ಏನು? ಹೌದು, ಈ ಅಲರ್ಜಿಕ್ ಕಾಫ್ ಏನಿದೆ ಅಥವಾ ಸ್ವಲ್ಪ ಡೀಪಾಗಿ ಹೋದರೆ ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ ನಾವು.
ಅಲ್ಲಿ ಇನ್ಫ್ಲಮೇಷನ್ ಆಗಿರುತ್ತೆ ಬ್ರೋಂಕೈದು. ಯಾಕಾಗುತ್ತೆ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಪೋಲನ್ ಅಂತ ಹೇಳ್ತೇವೆ, ಯಾವುದೋ ಮರದ ಕೆಳಗಡೆ ನಿಂತ್ಕೊಂಡ್ಬಿಟ್ರೆ ಅವರಿಗೆ ಕೆಮ್ಮು ಬರ್ಲಿಕ್ಕೆ ಶುರು ಆಗುತ್ತೆ. ಸ್ನೀಸಿಂಗು ಆಗ್ಬೋದು, ಕೋಲ್ಡು ಆಗ್ಬೋದು, ಕೋಲ್ಡ್ ಅಲರ್ಜಿ ಕಾಫ್ ಆಗ್ಬೋದು, ಸ್ಕಿನ್ ರ್ಯಾಷಸ್ ಆಗ್ಬೋದು, ಎಲ್ಲ ಅಲರ್ಜಿನೇ. ಇಲ್ಲಾಂದರೆ ಕೆಲವೊಬ್ಬರಿಗೆ ಡಸ್ಟಿಂದ ಆಗುತ್ತೆ. ಈ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ, ತುಂಬ ಎಂತೂಸಿಯಾಸ್ಟಿಕ್ ಆಗಿ ಬೆಳಿಗ್ಗೆ ಎದ್ಬಿಟ್ಟು ಏನು ಮಾಸ್ಕ್ ಎಲ್ಲ ಹಾಕ್ದೇನೆ ಕ್ಲೀನ್ ಮಾಡ್ತಾ ಇರ್ತಾರೆ ಮನೆ. ಎಲ್ಲೋ ಓಲ್ಡ್ ಡಸ್ಟ್ ಇರುತ್ತೆ, ಫ್ಯಾನ್ ಮೇಲ್ಗಡೆನೋ ಯಾವುದೋ ಒಂದು ಕಬರ್ಡ್ ಮೇಲ್ಗಡೆನೋ 3 ತಿಂಗಳು 6 ತಿಂಗಳು 8 ತಿಂಗಳದ್ದು ಡಸ್ಟ್ ಇರುತ್ತೆ. ಆ ಡಸ್ಟನ್ನು ಇನೇಲ್ ಮಾಡಿಬಿಡ್ತಾರೆ, ಇಮ್ಮಿಡಿಯೇಟಾಗಿ ಕೆಮ್ಮು ಶುರು ಆಗುತ್ತೆ ಅಥವಾ ವೀಸಿಂಗ್ ಶುರು ಆಗುತ್ತೆ ಲೇಟರ್. ಸೊ ಬರೀ ಡ್ರೈ ಕಾಫಿ ಆಗಬೇಕಂತೇನಿಲ್ಲ, ಅಲರ್ಜಿಕ್ ಕಾಫಿ ಆಗಬೇಕಂತೇನಿಲ್ಲ, ಅಲ್ಲಿ ಸಿಕ್ರಿಷನ್ಸ್ಗಳಾಗ್ಬಿಟ್ಟು ಕಫ ಆಗಿಬಿಟ್ಟು ಅವರಿಗೆ ವೀಸಿಂಗ್ ಬರಲಿಕ್ಕೂ ಶುರು ಆಗುತ್ತೆ. ಡಸ್ಟ್ ಅಲರ್ಜಿ. ಇದನ್ನು ಹೇಗೆ ಗೊತ್ತಿಡಿಯೋದು ಸರ್? ಯಾವ ಫುಡ್ ತಿಂದರೆ ನಮಗೆ ಬರುತ್ತೆ? ಕೆಲವೊಬ್ಬರಿಗೆ ಮೊಟ್ಟೆ ತಿಂದ ತಕ್ಷಣ ಕೆಮ್ಮು ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ಮೊಟ್ಟೆಯಲ್ಲಿರುವಂಥ ಪ್ರೋಟೀನಿನ ಅಲರ್ಜಿ. ಹಾಲು, ಮೊಸರು, ಮಜ್ಜಿಗೆ, ಸೊ ಎಲ್ಲದರಿಂದಲೂ ಕೂಡ ಅವರಿಗೆ ಕೆಮ್ಮು ಬರೋ ಸಾಧ್ಯತೆಗಳಿರುತ್ತೆ. ಅದು ಅಲರ್ಜಿಕ್ ಕಾಫಲ್ಲಿ ನಾವು ಹೇಳುವಂಥದ್ದು. ಬಾಳೆಹಣ್ಣು ತಿಂದರೆ ಬರುತ್ತೆ ಕೆಲವರಿಗೆ, ಹೇಳ್ತಿದ್ದೆ ನಾನು. ಸರ್ ಹೇಗೆ ನನಗೆ ಗೊತ್ತಾಗುತ್ತೆ ಇದರಿಂದ? ಸೋಯಾಬೀನ್ ತಿಂದರೆ ಬಂತಾ, ಯಾವುದರಿಂದ ಬಂತು ಅಂತ ಹೇಳಿದರೆ ಅದಕ್ಕೆ ನಾವು ಅಲರ್ಜಿಕ್ ಪ್ರಿಕ್ ಟೆಸ್ಟ್ ಮಾಡ್ತೇವೆ. ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಯಾವುದಕ್ಕೆಲ್ಲ ಅಲರ್ಜಿಕ್ ಇದ್ದೀರಾ ನೀವು ಅಂತ. ಬಟ್ ಬೇಸಿಕಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವುದರಿಂದ ಬರ್ತಾ ಇದೆ ಅಂತ. ಇನ್ನು ಹೇಗೆ ಇದನ್ನು ಪರಿಹಾರ ಮಾಡೋದು ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ಯಾವುದಕ್ಕೆ ನಾವು ಅಲರ್ಜಿಕ್ ಇದ್ದೇವೆ ಅದನ್ನು ಅದಕ್ಕೆ ಎಕ್ಸ್ಪೋಸ್ ಆಗಬಾರ್ದು ಅಲ್ವಾ. ಈಗ ಓಲ್ಡ್ ಮನೆಯಲ್ಲಿರುವಂಥ ಡಸ್ಟಿಗೆ ನಾವು ಅಲರ್ಜಿಕ್ ಇದ್ದೇವೆ ಅಂತ ಹೇಳಿದರೆ ತಿರ್ಗಾ ಅಲ್ಲೇ ಹೋಗಿ ನಿಂತುಬಿಟ್ಟು ಮತ್ತೆ ಅದನ್ನೇ ಇನೇಲ್ ಮಾಡಿದರೆ ತಿರ್ಗಾ ಬರುತ್ತೆ ಅದು. ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಫಸ್ಟ್ ಯಾವುದಕ್ಕೆ ನಾವು ಅಲರ್ಜಿಕ್ ಇದ್ದೇವೆ ಅದರಿಂದ ದೂರ ಇರಬೇಕು, ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, ಯಾವುದೋ ಒಂದು ವಸ್ತುವಿನಿಂದ ನಮಗೆ ಅಲರ್ಜಿ ಆಗ್ತಾ ಇದೆ, ಹೈಪರ್ ಸೆನ್ಸಿಟಿವಿಟಿ ಇದೆ ಅಂತ ಹೇಳಿದರೆ, ವಿತ್ ರೆಸ್ಪೆಕ್ಟ್ ಟು ದ್ಯಾಟ್ ಅಲರ್ಜನ್ ನಮ್ಮ ಇಮ್ಯುನಿಟಿ ಕಡಿಮೆ ಇದೆ ಅಂತ. ಸೊ ಎಲ್ಲೋ ಒಂದು ಕಡೆ ನಾವು ಇಮ್ಯುನಿಟಿನ ಕೂಡ ಬಿಲ್ಡ್ ಮಾಡಬೇಕು. ಸೊ ಇಮ್ಯುನಿಟಿ ಬಿಲ್ಡ್ ಮಾಡೋದಕ್ಕೆ ನಾನು ಆವಾಗ ನಿಮ್ಗೆ ಹೇಳ್ತಿದ್ದೆ, ಡ್ರೈ ಕಾಫಿಗೆ ಏನೇನು ಯೂಸ್ ಮಾಡಬೇಕು, ರೆಮಿಡೀಸ್ಗಳನ್ನು. ಸೇಮ್ ಥಿಂಗ್ಸನ್ನು ನಾವು ಅಲರ್ಜಿಕ್ ಕಾಫನ್ನು ನಿವಾರಣೆ ಮಾಡೋದಕ್ಕೆ ಅಥವಾ ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೆ, ರೆಸ್ಪಿರೇಟರಿ ಇಮ್ಯುನಿಟಿನ ಆ ಎಲ್ಲ ವಸ್ತುಗಳನ್ನು ಯೂಸ್ ಮಾಡ್ಬೋದು. ಜೇನುತುಪ್ಪ ಆಗಿರ್ಬೋದು, ವಿಳ್ಯದೆಲೆ ಆಗಿರ್ಬೋದು, ಓಂಕಾಳು ಆಗಿರ್ಬೋದು, ಕಾರ್ಬೆಂಡ್ಸ್ ಆಗಿರ್ಬೋದು, ಎಲ್ಲ ಕೂಡ ನಾವು ಯೂಸ್ ಮಾಡ್ಬೋದು. ಸೊ ಈ ರೀತಿ ಮಾಡ್ತಾ ಬಂತು ಅಂತ ಹೇಳಿದರೆ ಅಲರ್ಜಿಕ್ ಕಾಫ್ ಏನಿದೆ ಅದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ, ನಾನು ಕೋವಿಡ್ ಟೈಮಲ್ಲಿ ನೋಡಿರ್ಬೋದು ನೀವು, ಈಗಲೂ ಇದೆ ರಿಸರ್ಚ್ ಆರ್ಟಿಕಲ್ ಅದು. ಕೋವಿಡ್ ಟೈಮಲ್ಲಿ ಏನು ಮಾಸ್ಕ್ ಹಾಕ್ಲಿಕ್ಕೆ ಶುರು ಮಾಡಿದ್ರು ಎಲ್ಲರೂ, ಕೋವಿಡ್ ಕಡಿಮೆ ಆಯಿತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಅಲರ್ಜಿ ಕೋಲ್ಡ್ ಮತ್ತು ಕಾಫ್ ತುಂಬ ಕಡಿಮೆ ಆಗಿಬಿಟ್ಟಿದೆ ತುಂಬ ಜನರಲ್ಲಿ ಮಾಸ್ಕ್ ಹಾಕೋದ್ರಿಂದ. ಸೊ ತುಂಬ ಜನ ಅದನ್ನೀಗ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಏನೂ ಇಲ್ಲ ಅಂತ ಹೇಳಿದ್ರು ಕೂಡ ಆಚೆ ಹೋಗುವಾಗ ವೆಹಿಕಲ್ ಪೊಲ್ಯೂಷನ್, ಏರ್ ಪೊಲ್ಯೂಷನ್, ದೊಡ್ಡ ಸಿಟೀಸ್ಗಳಲ್ಲಿ ಎಲ್ಲ ಹೋಗುವಾಗ ವೆಹಿಕಲ್ ಪೊಲ್ಯೂಷನ್ ತುಂಬ ಇರುತ್ತೆ, ಏರ್ ಪೊಲ್ಯೂಷನ್ ತುಂಬ ಇರುತ್ತೆ. ಎಲ್ಲೋ ಒಂದು ಕಡೆ ಅದನ್ನು ನಾವು ಇನೇಲ್ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳಿದರೆ, ಡೈರೆಕ್ಟ್ ಎಕ್ಸ್ಪೋಜರ್ ಕಡಿಮೆ ಮಾಡಬೇಕು ಅಂತ ಹೇಳಿದರೆ ಒಂದು ಮಾಸ್ಕ್ ಇದ್ದರೆ ಕಡಿಮೆ ಆಗುತ್ತೆ ಸ್ವಲ್ಪ. ಸೊ ಮಾಸ್ಕನ್ನು ಹಾಕೋದ್ರಿಂದ ಕೂಡ ಡೈರೆಕ್ಟ್ ಎಕ್ಸ್ಪೋಜರ್ ಈ ಅಲರ್ಜನ್ನಿಗೆ ಅಥವಾ AC ಗಾಳಿಗೆ ಅಥವಾ ವೆಹಿಕಲ್ ಪೊಲ್ಯೂಷನಿಗೆ ಆಗದೆ ಇರೋದ್ರಿಂದ ಕೂಡ ನಮಗೆ ಅಲ್ಲಿ ಅದು ರೆಮಿಡಿಯಾಗಿ ವರ್ಕ್ ಮಾಡುತ್ತೆ. ಸೊ ಇದೆಲ್ಲ ಕೂಡ ನಾವು ಅಲರ್ಜಿಕ್ ಕಾಫನ್ನು ನಿವಾರಣೆ ಮಾಡೋದಕ್ಕೆ ಫಾಲೋ ಮಾಡ್ಬೋದು. ಸಾಮಾನ್ಯವಾಗಿ ಕೆಮ್ಮು ಶುರುವಾದರೆ ಜನ ಬರೀ ಕೆಮ್ಮಲ್ವ ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾರೆ. ಈ ರೀತಿ ಏನು ರೆಮಿಡೀಸ್ ಅಥವಾ ಕೆಮ್ಮನ್ನು ಕ್ಯೂರ್ ಮಾಡ್ಕೊಳ್ದೆ ಇರೋದ್ರಿಂದ ಏನಾದರೂ ಸಮಸ್ಯೆ ಆಗುತ್ತಾ? ಖಂಡಿತವಾಗ್ಲೂ ಆಗ್ಬೋದು. ನಾವು ನೋಡ್ತಾ ಇರ್ತೇವೆ ಕ್ಲಿನಿಕಲ್ಲಿ ಪ್ರಾಕ್ಟೀಸ್ ಮಾಡುವಾಗ, ಜನರಲಿ ಸರ್ ಬಿಸಿನೀರು ಕುಡಿದೆ 15 ದಿವಸ ಆಯಿತು, 1 ತಿಂಗಳಾಯಿತು, ಬಿಸಿನೀರು ಕುಡಿತಾ ಇದ್ದೇನೆ, ನೀವು ಹೇಳ್ದಂಗೆ ವಿಳ್ಯದೆಲೆ ತೊಗೋತಾ ಇದ್ದೇನೆ, ನೀವು ಹೇಳ್ದಂಗೆ ಜೇನುತುಪ್ಪ ತೊಗೋತಾ ಇದ್ದೇನೆ, ಆದರೂ ಕಡಿಮೆ ಆಗ್ತಾ ಇಲ್ಲ, ಅದ್ರ ಜೊತೆಗೆ ವೆಯ್ಟ್ ಲಾಸ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ. ಆವಾಗ ಇಮಿಡಿಯೇಟಾಗಿ ನಮ್ಮ ಡಯಾಗ್ನೋಸಿಸ್ ಎಲ್ಲ ಬೇರೆ ಕಡೆ ಹೋಗುತ್ತೆ. ಸೊ ಆವಾಗ ಸ್ಕ್ರೀನಿಂಗ್ ಮಾಡಬೇಕಾಗುತ್ತೆ ಅವ್ರನ್ನ, ಯಾಕೆ ಕಡಿಮೆ ಆಗ್ತಿಲ್ಲ ಕೆಮ್ಮು, ವೆಯ್ಟ್ ಲಾಸ್ ಯಾಕೆ ಆಗ್ತಿದೆ, ಅದ್ರ ಜೊತೆ ಏನಾದರೂ ಜ್ವರ ಇದೆಯಾ, ಇದೆಲ್ಲ ನೋಡ್ಕೊಂಡ್ಬಿಟ್ಟು ಉಸಿರಾಟಕ್ಕೆ ತೊಂದರೆ ಇದೆಯಾ, ತುಂಬ ಇಂಪಾರ್ಟೆಂಟ್ ಅದು. ಅಲರ್ಜಿ ಕಾಫಲ್ಲಿ ಯೂಶ್ವಲಿ ವೀಸಿಂಗ್ ಆಗುತ್ತೆ, ಬ್ರೆತ್ಲೆಸ್ನೆಸ್ ಆಗುತ್ತೆ. ಸೊ ಅದು ಡೇ ಟು ಡೇ ಲೈಫಲ್ಲಿ ಅಫೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ, ಈಸಿ ಇರಲ್ಲ. ಎಲ್ಲೋ ನಡ್ಕೊಂಡು ಹೋಗುವಾಗ ಉಸಿರಾಟಕ್ಕೆ ತೊಂದರೆ ಶುರು ಆಗುತ್ತೆ. ಸೊ ಅದೆಲ್ಲ ಇತ್ತು ಅಂತ ಹೇಳಿದರೆ ಅವಾಗ ನಾವು ಸ್ಕ್ರೀನ್ ಮಾಡಿಬಿಟ್ಟು ಮುಂದೆ ಫರ್ದರ್ ಟ್ರೀಟ್ಮೆಂಟ್ ಏನಿದೆ ಅದು ಮಾಡಬೇಕಾಗತ್ತೆ. ಅವ್ರು ನೆಗ್ಲೆಕ್ಟ್ ಮಾಡಿದ್ರು ಅಂತ ಹೇಳಿದರೆ ಅದು ಕಾಂಪ್ಲಿಕೇಶನ್ ಆಗೋ ಸಾಧ್ಯತೆಗಳು ತುಂಬ ಜಾಸ್ತಿ.